ನಮಸ್ಕಾರ ಎಲ್ಲರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ಬ್ಲಾಗ್. ನಾವಿವತ್ತು ಬಂದಿದ್ದಿಲ್ಲ ಅಂದ್ರೆ ವಜ್ರಗುಂಡಿ ಫಾಲ್ಸ್ಗೆ. ನಾನು ಮತ್ತೆ ನಮ್ಮ ಕುಳ್ಳ ಇನ್ನ 3 ಮಂದಿ ಅಲ್ಲೇನೋ ಹಡ್ಬಿಟ್ಟಿ ಕೆಲಸ ಮಾಡ್ತಾ ಇದ್ದಾರೆ. ಫಾಲ್ಸ್ ಮೇಲೆ ಮಾತ್ರ ನೀರು ಫೋರ್ಸ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಅಪ್ಪ ಅಂತೂ ಹಂಗು ಹಿಂಗು ಮಾಡಿ ಆ ಕಡೆ ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದೈತೆ. ಹಂಗಿದೆ ನೋಡ್ಕೊಂಡ್ ಬನ್ನಿ ಫಾಲ್ಸು. ಕಲವಾಣಿ ಕಾಟೂಂದಲ್ಲಿ ಕಂಡಪೋ